ಬಾ ಧನ್ರಾಜ್ ಬಾ. ಹೇಗೆ ನಡೆದಿದೆ ನಮ್ಮ ಮಿಲ್ಲಿನ ವ್ಯವಹಾರ? ಪೈರುಗಳು ಎಲ್ಲ ಸರಿಯಾಗಿದೆ ತಾನೇ? ಸೌಕಾರಿ, ವ್ಯವಹಾರ ಎಲ್ಲ ಸರಿಯಾಗಿ ನಡೆದಿದೆ. ಸ್ವಲ್ಪ ನಿಮ್ಮ ಮಗ ಬಂದ ತಕ್ಷಣ ಸ್ವಲ್ಪ ಅಡೆತಡೆ ನಡೆದಿದೆ ಸೌಕಾರಿ. ಧನ್ರಾಜ್, ಅದೇ ವಿಷಯದ ಬಗ್ಗೆ ನಾನು ಮಾತನಾಡಲು ಕರೆಸಿದ್ದೇನೆ. ಈ ಊರಲ್ಲಿ ಆ ಬಡ ರೈತ ಶಿವ್ಯಾರ್ ರಾಮೆ ಆದಾರಲ್ಲ, ನನಗೆ ವಿರುದ್ಧಾಗಿ ನಿಂತಾರ. ಅದರಾಗ ಅವ್ರ ಮನಿ ಮೊಗ್ಗೊಂದು ನಮ್ಮ ಮನಿ ಬರಾಕ ಸಿದ್ಧಾಗಿ ನಿಂತೈತಿ. ಅದನ್ನ ಹೆಂಗರೆ ಮಾಡಿ ನೀ ತಡಿಬೇಕಲೇ ಧನ್ರಾಜ್. ಅಂದ್ರ ನಿಮ್ಮ ಮಾತಿನ ಅರ್ಥ ಸೌಕಾರ ನಿಮ್ಮ ವೈರಿ ನನ್ನ ವೈರಿ ಆಗ್ಬೇಕು. ಅಷ್ಟ ಮಾಡಿದರೆ ಸಾಕು ಧನ್ರಾಜ್. ನನ್ನ ಆಸ್ತಿಯಲ್ಲಿ ನಿನಗೆ ಅರ್ಧ ಪಾಲು ಕೊಡುತ್ತೇನೆ. ಸೌಕಾರಿ, ಕೆಲಸ ಮುಗಿತಂತ ತಿಳ್ಕೊಳ್ಳಿ. ಕೆಲಸ ಮುಗಿದ ಮೇಲೆ ಇವನ್ ಯಾರು ಅಂದ್ರೆ ಎದಕ್ಕೂ ಹೇಸವನಲ್ಲ ಈ ಧನರಾಜ. ಅದಕ್ಕೆ ನಾ ಗ್ಯಾರಂಟಿ ಅದನ್ನ. ನೀ ಬಿಲ್ ಆದ್ರೆ ನಾ ಬಾಣ ಹಾಕ್ತೇನೆ ತಮ್ಮ, ತಲೆ ಕೆಡ್ಸ್ಕೋಬೇಡ. ನೀ ಒಟ್ಟು ಅಕ್ಕಿ ನಮ್ಮ ಮನಿಗೆ ಬರಬಾರ್ದು ಅಷ್ಟ. ಧನ್ರಾಜ್, ಇಷ್ಟು ಮಾಡುವ. ಈ ಧರ್ಮರಾಜ ಒಟ್ಟ ಮಾತಿಗೆ ಎಂದು ತಪ್ಪವನಲ್ಲ, ಹಿಡಿದಾಗ ಎಂದು ಬಿಟ್ಟವನಲ್ಲ. ಈ ಧನ್ರಾಜನೇ ಬೇರೆ. ಸೌಕಾರಿ, ನಾನು ಯಾವ ಸಮಯದಲ್ಲೂ ಬೇಕಾದರೂ ನಿಮ್ಮ ಮನೆಗೆ ಹೋಗಬಹುದು. ಅದಕ್ಕೆ ನಿಮ್ಮ ಮಗ ಅಡ್ಡಿ ಬಂದರೆ ನೀವೇ ಜವಾಬ್ದಾರು. ಧನ್ರಾಜ್, ಈ ಕೆಲಸ ನೋಡಿಕೊಂಡು ಮಾಡುವ. ನನ್ನ ಮಗನಿಗೆ ಏನು ತೊಂದರೆ ಆಗಬಾರದು. ಆದರೆ ಆ ಹೊಲಸೆಯನ್ನು ನನ್ನ ಮನೆಗೆ ಕಾಲಿರಬಾರದು ಅಷ್ಟೇ. ಕೆಲಸ ಮುಗಿತು ಅಂತ ತಿಳ್ಕೊಳ್ಳಿ ಸೌಕಾರಿ. ಆಯ್ತು ಧನ್ರಾಜ್, ನೀನು ಹೋಗಿ ಬಾ. ಹಾಯ್ ಸವಿತಾ. ನಮಸ್ಕಾರ ಶ್ರೀಮಂತ್ರೆ, ನೀವು ಇಲ್ಲಿ? ಸವಿತಾ, ನಾನು ದಿನಾಲು ಇದೇ ದಾರಿಯಿಂದ ನಮ್ಮ ತೋಟಕ್ಕೆ ಹೋಗುವುದು. ಹೌದು, ನೀನೇನಿಲ್ಲಿ? ನೋಡಿ, ನಾನು ಹಾಗೆ ಬರ್ತಾ ಇರ್ತೀನಿ. ಅದಿರಲಿ, ನೀವು ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ? ನೋಡಿ ಸವಿತಾ, ನೀನು ಮಾತಿಗೊಮ್ಮೆ ಶ್ರೀಮಂತರು ಅನ್ನೋದನ್ನು ನಿಲ್ಲಿಸುವ. ನೀನು ನೇರವಾಗಿ ಜಗದೀಶ್ ಎಂದರೆ ಅಷ್ಟೇ ಸಾಕು ನನಗೆ. ನೋಡಿ, ನೀವು ಶ್ರೀಮಂತರು, ನಾವು ಬಡವರು. ನೋಡ್ ನಾವು ಬಹುವಚನದಿಂದ ಮಾತನಾಡೋದು ತಪ್ಪಾಗುತ್ತದೆ. ನೋಡ್ ಸಹಿತಾ, ಇಲ್ಲಿ ಶ್ರೀಮಂತರು ಯಾರು ಬಡವರು ಯಾರು? ಇದು ನಾವು ನೀವು ಮಾಡಿಕೊಂಡ ರೂಢಿ ಅಷ್ಟೇ. ಹಾಗಲ್ಲ ಶ್ರೀಮಂತರೇ, ಶ್ರೀಮಂತರಿಗೆ ಬಡವರು ಕೊಡೋದು ಮರ್ಯಾದೆ ಇದು. ಸಹಿತಾ, ನಾನೊಂದು ನಿನ್ನ ಮಾತು ಕೇಳಬೇಕು ಅನ್ಕೊಂಡಿದ್ದೀನಿ. ಕೇಳಿ ಶ್ರೀಮಂತರೇ, ಅದ್ಯಾವುದು ಅಂತ. ಆದರೆ ಧೈರ್ಯನೇ ಬರ್ತಾ ಇಲ್ಲ ಸಹಿತಾ. ಅಯ್ಯೋ, ಅಷ್ಟಕ್ಕೆ ಭಯ ಪಡ್ತಾ ಇದ್ದೀರಾ ಶ್ರೀಮಂತರೇ? ಹೇಳಿ, ಅದೇ ವಿಷಯ ಅಂತ. ನೋಡು ಸವಿತಾ, ಸುತ್ತಿ ಬೆಳೆಸಿ ಹೇಳೋದಕ್ಕೆ ಇದು ಸಮಯವಿಲ್ಲ. ನಾನು ನಿನ್ನ ಮನಸಾರೆ ಇಷ್ಟಪಟ್ಟಿದ್ದೇನೆ. ಮದುವೆ ಅಂತ ಆದ್ರೆ ನಿನ್ನನ್ನೆಂತ ನನ್ನ ಮನಸ್ಸು ಒಪ್ಪಿದೆ. ಇದಕ್ಕೆ ನಿನ್ನ ಒಪ್ಪಿಗೆ ಬೇಕು ಅಷ್ಟೇ. ಶ್ರೀಮಂತ್ರಿ, ಏನು ಮಾತನಾಡ್ತಾ ಇದ್ರೆ ನೀವು? ನೀವು ಈ ಬಡವಿಯನ್ನು ಮದುವೆ ಆಗ್ತೀರಾ? ಅಯ್ಯೋ, ನನಗೆ ನಂಬಿಕೆ ಆಗ್ತಾ ಇಲ್ಲ. ನೋಡಿ ಸವಿತಾ, ನೀನೇನು ಹೆದರಬೇಡ. ನಿನ್ನಾವ ಶೀಲದ ಬಗ್ಗೆ ಮುಳ್ಳಿನ ಹಾಸಿಗೆ ಹಾಸದೆ, ಪ್ರೀತಿಯ ಹೂವಿನ ಹಾಸಿಗೆ ಹಾಸಿ, ನನ್ನ ಜೀವನದಲ್ಲಿ ಎಷ್ಟೇ ಕಷ್ಟ ಎದುರಾದರೂ ಅದನ್ನು ಎದುರಿಸಿ ಸಾಯುವವರೆಗೆ ನೀನೇ ನನ್ನ ಸತಿ ಎಂದು ಬಾಳುವೆ. ಇದು ರಾಮವಚನ. ಶ್ರೀಮಂತ್ರಿ, ಹಾಗಾದ್ರೆ ಕೊನೆಯವರೆಗೂ ನೀವು ನನಗೆ ಮೋಸ ಮಾಡೋದಿಲ್ಲ ತಾನೇ? ಇಲ್ಲ ಸಹಿತ, ಖಂಡಿತವಾಗಿಯೂ ನಿನಗೆ ಮೋಸ ಮಾಡೋದಿಲ್ಲ. ಸೂರ್ಯ ಚಂದ್ರ ಸಾಕ್ಷಿಯಾಗಿಯೂ ನಾನು ನಿನ್ನನ್ನು ಮನಸಾರೆ ಒಪ್ಪಿದ್ದೇನೆ. ಅಬ್ಬಾ, ಸಂತೋಷ. ನನಗಿಂತ ತುಂಬಾನೇ ಸಂತೋಷವಾಗ್ತಾ ಇದೆ. ಈ ಬಡವಿಯನ್ನು ನೀವು ಮನಸಾರೆ ಒಪ್ಪಿ ಮದುವೆಗೆ ಒಪ್ಪಿದ್ದೀರಲ್ಲ, ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು? ಅದಿರಲಿ, ನಮ್ಮ ತಂದೆ ಹಾಗೂ ನನ್ನ ಅಣ್ಣಂದಿರು ಒಪ್ಪೋರೆ. ಅವರ ಬಗ್ಗೆ ನೀನು ತಲೆ ಕೆಡಿಸೋಬೇಡ. ಅವರೇನು ಅಂತ ಕೆಟ್ಟ ವ್ಯಕ್ತಿಗಳಲ್ಲ. ಅವರ ಜೊತೆ ನಾನೇ ಬಂದು ಮಾತನಾಡುತ್ತೇನೆ. ನೀನೇನು ಹೆದರಬೇಡ. ಸಂತೋಷ. ನನಗಿಂತ ತುಂಬಾನೇ ಸಂತೋಷವಾಗ್ತಾ ಇದೆ. ಈ ಸಂತೋಷಕ್ಕೆ ನಿಮ್ಗೆ ಏನು ಹೇಳ್ಬೇಕಂತ ತಿಳಿತಾ ಇಲ್ಲ. ಏನು ಹೇಳಬೇಡ, ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡು. ಆಗ್ಲಿ, ನೀವು ಕೇಳೋದೆಚ್ಚು, ನಾನು ಹಾಡೋದೆಚ್ಚು. ನಿಮ್ಮ ಇಷ್ಟಂತೆ ಆಗ್ಲಿ.
ಸಂಗಾತಿ ಸಂಗಾತಿ ಓ ಸಂಗಾತಿ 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 ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆಸಾನಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋಡು ಭಾಮಾಮಣಿ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಪ್ರತಿ ನಿಶ್ವಾಸ ಪುಷ್ಪಾಂಜಲಿ ಪ್ರತಿಪದದೊಳಗು ಪ್ರತಿಫಲಿಸುವೆವು ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ರಸದೂತ ಒಲವಿರದೆ ಜಗವೆಲ್ಲಿದೆ ನೀನಡೆಯಲೆಂದು ಮರದಿಲ್ಲ ತಂದು ಹಾದಿಯಲ್ಲಿ ನಾ ಹಾಸುವೆ ರಾಗಗಳ ತಂದು ತೆರೆಯಾಗಿಯೊಂದು ಕಿವಿಯೋಲೆಯ ಮಾಡುವೆ ಅಳಿಸದ ಕವನ ಸಾಂಗತ್ಯ ಸಿಂಹಾಸನ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಘಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆಸಾನಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ